हलो हाय फ्रेंड्स फ्रेंड्स प्रीवियो नोड़ आरती वो ब्यूटिफुल आगस्ट हद्नर वो ब्यूटिफुल जनपद वाट्सअप ट्रेडिशन तुम सरल अलाइट मोशन आपल यहाँ एडिटिंग वीडियो नम चल सब्सक्राइब कूड़े सब्सक्राइब पकदल का बेल क्ली आलि आग ना यदे वो वीडियो हाकदे नोटिफिकेशन मुखातर बेग तलते वीडियो स्किप एंड वर्ग नोड़ प्लस सपोर्टी ಯಾಕಂದ್ರೆ ವರ್ಸ್ಟ್ ಟೈಮ್ ಪ್ರಾಬ್ಲಮ್ ಇದೆ ವಿಡಿಯೋವನ್ನು ಸ್ಟಾರ್ಟಿಂಗಿಂದ ಎಂಡ್ವರೆಗೆ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ ವಿಡಿಯೋವನ್ನು ಅಟ್ ಲೀಸ್ಟ್ 2 ಮಿನಿಟ್ಸ್ ನೋಡಿ ಓಕೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಗೆ ಇನ್ನು ಜಾಯಿನ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಜಾಯಿನ್ ಆಗಿ ಅಲ್ಲಿ ಎಚ್ಡಿ ಇಮೇಜಸ್ ಇರುತ್ತೆ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ವಿಡಿಯೋವನ್ನು ಈಜಿಯಾಗಿ ನೀವು ಕ್ರಿಯೇಟ್ ಮಾಡ್ಕೊಳ್ಳಬಹುದು ಫ್ರೆಂಡ್ಸ್ ಸಾಂಗ್ ಕಾಪಿಟ್ ಇಂದ ಸಾಂಗ್ ಅನ್ನು ಮ್ಯೂಟ್ ಮಾಡಿದೆ ಬನ್ನಿ ಇವತ್ತಿನ ವಿಡಿಯೋವನ್ನು ಯಾವ ರೀತಿ ಎಡಿಟಿಂಗ್ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿದುಕೊಳ್ಳೋಣ ಮೊದಲಿಗೆ ನಿಮ್ಮ ಒಂದು ಮೊಬೈಲ್ ನಲ್ಲಿರುವ ಅಲರ್ಟ್ ಮೆಷನ್ ಆಪ್ ನೀವು ಓಪನ್ ಮಾಡ್ಕೊಳ್ಳಬೇಕಾಗುತ್ತೆ ಓಪನ್ ಮಾಡ್ಕೊಳ್ಳಿ अलर्ट मिशन ऐप ओपन मेले नेक्स्ट इली प्रोजेक्ट अंतर मेले क्ली मेले क्ली नेक्स्ट इली शेक एफेक्ट प्रोजेक्ट आमले सांग बुक मार्क प्रोजेक्ट इतू प्रिंट शर्ट डिस्क्रिप्शन बॉक्स को फ्रेंड्स अलग अलर्ट मिशन शो मे शो मी इू प्रिंट शर्टल एक्सएमएल निम्हे एक्सएमएल बे कमेंट बॉक्सली कमेंटी ना एक्सएमएल को ट्राई मतनी ओके सांग बुक मार्क ओपन मे ओपन मेले इतनी स्टार्टिंगली पी एन जी डायलॉग पी एन जी इमेजेस एफेक्टू अदे ना आलरेडी एफेक्ट ऐडमकोटी कन्नड पी एन जी इमेजस् के नेक्स्ट इले ना यहाँ बीट मार्क हाँ अदे रीति नहीं इमेजन कटमकोलते कटमकोली ओके नेक्स्ट नहीं पॉइंट मूर मिलीमीटर के स्टाप को प्लस सेकंड मेले क्ली मीडियादल होगी इमेजन सेलेक्ट मे अगे थ्री डाट मेले क्ली फुल स्क्रीन मे नेक्स्ट बुक मार्क स्टाप को इमेजन कटमकोली मत प्लस सेकंड मेले क्ली मीडियादल होगी रीति इमेजन सेलेक्ट नीटी कटमकोलते रीति इमेजन फुल स्क्रीन मे नेक्स्ट बुक मार्क स्टाप को इमेजन रीति एला इमेजस नीटा नहीं कटमकोलते मत रीति फुल स्क्रीन मे नेक्स्ट बुक मार्क स्टाप को रीति इमेजन कटमकोलते फ्रेंड्स कटमकोली प्लस सेकंड मेले क्ली मीडियादल होगी इमेजन सेलेक्ट फुल स्क्रीन मे नेक्स्ट बुक मार्क स्टाप को कटमकोली इली ना यहाँ बीट मार्क हाँ अदे रीति इमेजन सेलेक्ट कटमकोलते निम्हि इमेजन हाँबिटू नहीं एडिटिंग रीतिया इले बेरे बेरे इमेजन नहीं यूज मोबाइल फ्रेंड्सली ओके रीति इमेजन सेलेक्ट फुल स्क्रीन मे फुल स्क्रीन मे कटमकोली मत रिटर्न बैक बंद प्लस सेकंड मेले क्ली इमेजन सेलेक्ट रीति फुल स्क्रीन मे नेक्स्ट बुक मार्क स्टाप को इमेजन रीति कटमकोलते निम्हति बे आरती कटमकोली रीति इमेजन सेलेक्टी थ्री डाट मेले क्लीबिटू रीति फुल स्क्रीन मे फ्रेंड्स रीति फुल स्क्रीन मे नेक्स्ट बुक मार्क स्टाप को इमेजन कटमकोली रीति इमेजस सेलेक्ट रीति फुल स्क्रीन मे कटमकोलते कटमकोली ना कटमकोलता रीति फुल स्क्रीन मे नेक्स्ट बुक मार्क स्टाप को नीटी एला इमेजस कटमकोली फ्रेंड्स ना आलरेडी वीडियो मादिदेने अलर्ट मिशन गे शेक एफेक्ट इन्नोंदु प्रोजेक्ट सांग बुक मार्क इन्नोंदु प्रोजेक्ट याव रीति इनपुट माड्कोळ्ळोदु अंत हेळि आलरेडी ना वीडियो मादिदेने आ ओंदु वीडियो नोड्कोंबिट्टु नीवु इल्लि सांग बुक मार्क मत्ते शेक एफेक्ट इन्नोंदु प्रोजेक्ट अन्नु नीवु तुंबा सरळवागि अलर्ट मिशन इन्नु इनपुट माड्कोळ्ळबहुदु आ ओंदु वीडियो चानल नल्लि इदे फ्रेंड्स अल्लि होगि नोड्कोळ्ळि नोड्कोंड मेले इरुत्ते नीवु इल्लि ई रीति सेलेक्ट माड्कोळ्ळि सेलेक्ट माड्कोंबिट्टु ನಿಮಗೆ ಯಾವ ರೀತಿ ಬೇಕು ಆರತಿ ಒಂದು ಬ್ಯೂಟಿಫುಲ್ ಆಗಸ್ಟ್ 15ರ ಒಂದು ಜನಪದ ವಾಟ್ಸ್ಆಪ್ ಟ್ರೆಡಿಷನ್ ಈಜಿಯಾಗಿ ನೀವು ಕ್ರಿಯೇಟ್ ಮಾಡ್ಕೊಳ್ಳಬಹುದು ಈ ರೀತಿ ಇಮೇಜ್ ಅನ್ನು ನೀಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ಸೆಲೆಕ್ಟ್ ಮಾಡ್ಕೊಂಡು ಫುಲ್ ಸ್ಕ್ರೀನ್ ಮಾಡ್ಕೊಂಡು ನೆಕ್ಸ್ಟ್ ಬುಕ್ ಮಾರ್ಕ್ ಸ್ಟಾಪ್ ಕೊಟ್ಟು ಇಮೇಜ್ ಅನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ ಇಲ್ಲಿ ನಾನು ಇಮೇಜ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದೀನಿ ಕೆಲವೊಬ್ಬರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಆಗ್ತಾ ಇದ್ದರು ಕನ್ನಡ PNG ಇಮೇಜಸ್ ಅನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋ ಮಾಡಿದೀನಿ ಕನ್ನಡ PNG ಇಮೇಜಸ್ ಅನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಮತ್ತೆ ಅದಕ್ಕೆ ಕಲರ್ ಅನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಹೇಳಿ ವಿಡಿಯೋ ಮಾಡಿದೀನಿ ಆ ಒಂದು ವಿಡಿಯೋ ಚಾನೆಲ್ ನಲ್ಲಿ ಇದೆ ಫ್ರೆಂಡ್ಸ್ ಅಲ್ಲಿ ನೋಡ್ಕೊಂಡ್ಬಿಟ್ಟು ನಿಮಗೆ ಯಾವ ರೀತಿ ಬೇಕು ಆ ರೀತಿ PNG ಇಮೇಜ್ ಅನ್ನು ಈಜಿಯಾಗಿ ನೀವು ಕ್ರಿಯೇಟ್ ಮಾಡ್ಕೊಳ್ಳಬಹುದು
3D ಸ್ಟೈಲಲ್ಲಿ ಕೂಡ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು. ಅದನ್ನು 3D ಸ್ಟೈಲಲ್ಲಿ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೇನೆ ಆಲ್ರೆಡಿ. ಕನ್ನಡ ಪಿ ಎನ್ ಜಿ ಇಮೇಜಸ್ 3D ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತೇಳಿ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋ ನೋಡ್ಕೊಂಬಿಟ್ಟು ನೀವು ಎಡಿಟಿಂಗು ಮಾಡ್ಕೊಳ್ಬೋದು ಫ್ರೆಂಡ್ಸೇ. ಫ್ರೆಂಡ್ಸ್, ಹಾಗೆ ನಾನು ರಕ್ಷಾಬಂಧನದ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಆ ಒಂದು ವಿಡಿಯೋ ನೋಡ್ಕೊಂಬಿಟ್ಟು ನಿಮ್ಮ ಒಂದು ಸಿಸ್ಟರ್ ಇಮೇಜ್ ಇದ್ದರೆ ಅದನ್ನು ಹಾಕೊಂಬಿಟ್ಟು ನೀವು ಎಡಿಟಿಂಗು ಮಾಡ್ಕೊಳ್ಬೋದು. ಆ ವಿಡಿಯೋ ನಾನು 2 ಡೇಸ್ ಹಿಂದ್ಗಡೆ ನಾನು ವಿಡಿಯೋ ಮಾಡಿದ್ದೀನಿ, ಚಾನಲ್ ಇದೆ ಅಲ್ಲಿ ನೋಡ್ಕೊಂಬಿಟ್ಟು ನೀವು ಎಡಿಟಿಂಗ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಮತ್ತು ಪ್ಲಸ್ ಅಕ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೀಡಿಯಾದಲ್ಲಿ ಹೋಗಿ ಈ ರೀತಿ ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲ್ಲ ಇಮೇಜಸ್ಸನ್ನು ಇದೇ ರೀತಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಈ ರೀತಿ ನೀಟಾಗಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ ಎಲ್ಲ ಇಮೇಜಸ್ಸನ್ನು. ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಎಲ್ಲ ಇಮೇಜಸ್ಸನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಈ ರೀತಿಯಾಗಿ. ಓಕೆ, ಈ ರೀತಿಯಾಗಿ ಎಲ್ಲ ಇಮೇಜಸ್ಗೆ ಈ ರೀತಿ ಸೆಲೆಕ್ಟ್ ಪುಲ್ಸ್ಕೆ ಮಾಡ್ಕೊಂಬಿಟ್ಟು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಮೇಲೆ ಮತ್ತೆ ಹಾಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬನ್ನಿ. ಸ್ಟಾರ್ಟಿಂಗಲ್ಲಿ ಬಂದು 2.3 mm ಸ್ಟಾಪ್ ಕೊಡಿ. ಸ್ಟಾಪ್ ಕೊಟ್ಟು ರಿಟರ್ನ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಸೇಕ್ ಎಫೆಕ್ಟಿನ ಒಂದು ಪ್ರಾಜೆಕ್ಟ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಈ ಒಂದು ಸೇಕ್ ಎಫೆಕ್ಟಿನ ಒಂದು ಪ್ರಿಂಟ್ಶಾಟ್ ಲಿಂಕು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ ಫ್ರೆಂಡ್ಸ್. ಅಲ್ಲಿಂದ ನೀವು ಅಲರ್ಟ್ ಮಿಷನ್ಗೆ ಸೇವ್ ಮಾಡ್ಕೊಳ್ಬೇಕಾಗುತ್ತೆ. ಸೇವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕಾಪಿ ಎಫೆಕ್ಟ್ ಅಂತ ಕೊಟ್ಟರೆ ಎಫೆಕ್ಟು ಕಾಪಿ ಆಗುತ್ತೆ. ನೆಕ್ಸ್ಟ್ ಮಾಡ್ತಾ ಇರುವಂಥ ಪ್ರಾಜೆಕ್ಟು ಇರ್ತಿ ಓಪನ್ ಮಾಡ್ಕೊಳ್ಳಿ. ಇರ್ತಿ ಓಪನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ನೀವು ಹಾಗೆ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇರ್ತಿ ನೆಕ್ಸ್ಟ್ ಇಲ್ಲಿ ಸ್ಟಾರ್ಟಿಂಗಲ್ಲಿ ಈ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪೇಸ್ಟ್ ಅಂತ ಕೊಡಿ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಮೂರನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇರ್ತಿ ಪೇಸ್ಟ್ ಅಂತ ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇರ್ತಾಗ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜಸ್ಗೆ ಇರ್ತಿ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಡಿ. ನೆಕ್ಸ್ಟ್ ಇರೋ ಇಮೇಜ್ಗೆ ಇರ್ತಿ ಎಫೆಕ್ಟನ್ನು ನೀಟಾಗಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವ ಥರ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಅದೇ ರೀತಿ ನೀವು ಇಮೇಜನ್ನು ನೀಟಾಗಿ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಡಿ. ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಈ ರೀತಿ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಹಾಗೆ ನೆಕ್ಸ್ಟ್ ಇಲ್ಲಿ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜಸ್ಗೆ ಈ ಒಂದು ಎಫೆಕ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನಾವು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದೇ ರೀತಿ ನೀವು ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಡಿ. ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಅಂತ ಕೊಟ್ಟರೆ ಈ ಒಂದು ಇಮೇಜಸ್ಗೆ ಎಫೆಕ್ಟು ಪೇಸ್ಟ್ ಆಗುತ್ತೆ. ಪೇಸ್ಟ್ ಮಾಡ್ಕೊಳ್ಳಿ ಎಲ್ಲ ಇಮೇಜಸ್ಗೆ. ಓಕೆ, ಈ ರೀತಿಯಾಗಿ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಅಂತ ಕೊಡಿ. ಓಕೆ, ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಅಂತ ಕೊಡಿ. ಓಕೆ, ಈ ರೀತಿ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜಸ್ಗೆ ಈ ರೀತಿ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನಾ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಂಡ್ಮೇಲೆ ರಿಟರ್ನ್ ಮತ್ತೆ ಸ್ಟಾರ್ಟಿಂಗಲ್ಲಿ ಬನ್ನಿ. ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಟ್ಟು 2.17 mm ಸ್ಟಾಪ್ ಕೊಡಿ. ರಿಟರ್ನ್ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದು ಶೇಕ್ ಎಫೆಕ್ಟಿನ ಒಂದು ಪ್ರಾಜೆಕ್ಟ್ ಓಪನ್ ಮಾಡ್ಕೊಳ್ಳಿ. ಎರಡನೇ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಾಪಿ ಎಫೆಕ್ಟ್ ಅಂತ ಕೊಡಿ. ಎಫೆಕ್ಟ್ ಕಾಪಿ ಆಗುತ್ತೆ. ನೆಕ್ಸ್ಟ್ ಮಾಡ್ತಾ ಇರುವಂಥ ಪ್ರಾಜೆಕ್ಟು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಹಾಗೆ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡಿಕೊಂಡು 2.17 mm ಸ್ಟಾಪ್ ಕೊಟ್ಟು ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ. ನೆಕ್ಸ್ಟ್ 4 ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಈ ರೀತಿ ಈಗ ಆಲ್ರೆಡಿ ಇಮೇಜಸ್ಗೆ ಎಫೆಕ್ಟ್ ಆ್ಯಡ್ ಮಾಡ್ಕೊಂಡಿದ್ದೀವಿ. ಆ ಒಂದು ಇಮೇಜಸ್ಸು ಗ್ಯಾಪ್ ಕೊಡಿ. ಎಫೆಕ್ಟು ಆ್ಯಡ್ ಮಾಡ್ಕೊಂಡಿರುವಂಥ ಇಮೇಜ್ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ರೀತಿ ಇಮೇಜಸ್ಗೆ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ ಗ್ಯಾಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜಸ್ಗೆ ಎಫೆಕ್ಟನ್ನು ಈ ರೀತಿ ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ನೀವು ನೀಟಾಗಿ ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಈ ರೀತಿಯಾಗಿ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಅಂತ ಕೊಟ್ಟರೆ ಇಮೇಜಸ್ಗೆ ಎಫೆಕ್ಟು ಪೇಸ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಡಿ. ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು 3 ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಒಂದು ಇಮೇಜ್ಗೆ ಆಪ್ ಕೊಟ್ಟು ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಈ ರೀತಿ ಪೇಸ್ಟ್ ಅಂತ ಕೊಡಿ ಫ್ರೆಂಡ್ಸ್. ನಾ ಇಲ್ಲಿ ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಇದೇ ರೀತಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು
ಮತ್ತೆ ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಈ ರೀತಿ ಎಫೆಕ್ಟನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಒಂದು ಇಮೇಜ್ ಗ್ಯಾಪ್ ಕೊಡಿ. ನೆಕ್ಸ್ಟ್ ಇರೋ ಇಮೇಜ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಇಮೇಜಸ್ಗೆ ಎಫೆಕ್ಟನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ರೀತಿ ಒಂದು ಬ್ಯೂಟಿಫುಲ್ ಜನಪದ ಒಂದು ಆಗಸ್ಟ್ 15 ಜನಪದ ವಾಟ್ಸಪ್ ಟ್ರೆಡಿಷನ್ ಈಜಿಯಾಗಿ ನಿಮ್ಮ ಒಂದು ಅಲರ್ಟ್ ಮಿಷನ್ ಆ್ಯಪಲ್ಲಿ ನೀವು ಕ್ರಿಯೇಟ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಯೂಸ್ ಮಾಡುವಂಥ ಎಲ್ಲ ಮೆಟೀರಿಯಲ್ಸ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ಲಿದೆ ಫ್ರೆಂಡ್ಸ್, ಅಲ್ಲಿ ಡೌನ್ಲೋಡ್ ಮಾಡ್ಕೊಂಬಿಟ್ಟು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫ್ರೆಂಡ್ಸ್.